ಲಾಲಿ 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 ಶ್ರೀಚಕ್ರಧಾರಿಗೆ ಶಿರವಾಗಿ ಲಾಲಿ ರಾಜೀವನೇ ಕಣಿಗೆ ರಮಣೀಯ ಲಾಲಿ ಶ್ರೀಚಕ್ರಧಾರಿಗೆ ಶಿರವಾಗಿ ಲಾಲಿ ರಾಜೀವನೇ ಕಣಿಗೆ ಸೂರ್ಯ ಲಾಲಿ ಹಾಗೆನ್ನೆ ಕೃಷ್ಣನಿಗೆ ಹಾಗೆನ್ನೆ ಕೃಷ್ಣನಿಗೆ ಹಾಗೈನ ಲಾಲಿ ಜಗವಾಳ ಸ್ವಾಮಿಗೆ ಪದಮಾಲೆ ಲಾಲಿ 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 ಏನು ಜೋಗಳ ಮಾಡುತ್ತಿರುವೆಯಾ? ಹೌದ್ರಿ ಅಲ್ಲಿ ನೋಡ್ರಿ ನಸಗ್ನಾಗ ಸ್ವಲ್ಪ ಮೊಕ್ಕೊಂಡು ಎದ್ದಾತ ಇಷ್ಟೊತ್ತಾದ್ರೂ ಒಟ್ಟ ಮೊಕ್ಕೊಳವಲ್ಲ ಎಷ್ಟು ಸಮಾಧಾನ ಮಾಡ್ತೀನಿ ಅಳೋದನ್ನೂ ಬಿಡವಲ್ಲ ಹಾಲು ಕುಡಿಯಕಂತ ಮೊಲಿ ಬಾಯಾಗಿಟ್ರ ಹಾಲು ಸಂತೆ ಕುಡಿಯವಲ್ಲ ಅವ್ವ ನೋಡಿದ್ರ ಏನ್ ಬೇಕಾಗಿದ್ದು ಬೇಡಾಗಿದ್ದು ಎಲ್ಲ ಮಾಡಿದ್ಲು ದೇವ್ರ ಹತ್ರ ಹರಕಿನ ಹೊತ್ಕೊಂಡ್ಲು ಆದ್ರೂ ಸುಮ್ಮಾಗವಲ್ಲ ಹಾಲು ಕುಡಿಯವಲ್ಲ ನೋಡ್ರಿ ಇವ. ಸಾವ್ಕಾರು ಕೂಸಿಗೆ ಚೀಪಿಸಂತ ಆಕಳು ತುಪ್ಪ ಕೊಟ್ಟಾರ. ಈ ತುಪ್ಪ ಚೀಪಿಸಿ ನೋಡು. ಅಲ್ರಿ ಆಕಳು ತುಪ್ಪ ಚೀಪಿದ್ನಲ್ರಿ ಇವ ಅಷ್ಟೇ ಅಲ್ಲ ಆಕಳು ತುಪ್ಪ ಚೀಪಿದ್ದಲ್ದ ಚೀಪನ ಚೀಪಕತ್ತಾನ ನಗದನು ನಗಕತ್ತಾನ ಅಳ ಸುಮ್ ಮಾಡಿದ್ ನೋಡ್ರಿ ನನ್ನ ಮಗ ಎಷ್ಟು ಶಾಣೆ ಐತವ ಈ ಗುಂಡ ಅಲ್ರಿ ಸಾವುಕಾರ್ತಿಯರ ಮಾತು ಇನ್ನೊಂದು ಕೊಟ್ಟು ಕಳ್ಸಿದ್ರು ಬೆಲ್ಲ ಬ್ಯಾಳಿ ಕೊಬ್ಬರಿ ಅಕ್ಕಿ ಅಷ್ಟೇ ಅಲ್ಲ ಕೂಸಿಗೆ ಚೀಪಿಸಂತ ಆಕಳು ತುಪ್ಪ ಸಹ ಕೊಟ್ಟಾರ. ಮಲ್ಲಪ್ಪ ಸಾವ್ಕಾರು ಚಿದಂಬರ ಸ್ವಾಮಿಗಳು ಅವರು ದೇವತಾ ಮನುಷ್ಯರು. ಅವರು ಜನ್ಮ ಕೊಟ್ಟ ತಂದೆ ತಾಯಿಗಿಂತ ಹೆಚ್ಚಿನವರು. ಅವರ ಮನೆಯಲ್ಲಿ 10 ಜನ್ಮ ದುಡಿದು ಮುಟ್ಟಿಸಿದರು ಅವರ ಋಣ ತೀರುವುದಿಲ್ಲ ಉದಂಡ, ತೀರುವುದಿಲ್ಲ. ಹೌದ್ರಿ ನಮ್ಮ ಮಂತನಕ್ಕ ಬ್ಯಾಳಿ ಗೋಧಿ ಅಕ್ಕಿ ಜೋಳ ಅಷ್ಟ ಅಲ್ದ ಕೊಬ್ಬರಿ ಎಲ್ಲಾನು ಕೊಟ್ಟು ಕಳ್ಸಕತ್ತಾರ. ಅಂದ್ಮ್ಯಾಗ ಕೂಸಿಗೆ ಎಣ್ಣೆ ಹಚ್ಚಿ ಎರಿಲಿ ಅಂತ ಎಣ್ಣೆ ಸಂತೆ ಕೊಟ್ಟು ಕಳ್ಸ್ಯಾರ. ಅಂದ್ಮೇಲೆ ನನ್ನ ತಾಯಿಗಿಂತ 100 ಪಾಲು ಹೆಚ್ಚ್ರಿ ಅವ್ರು ನಮ್ಗ 100 ಪಾಲು ಹೆಚ್ಚು ನನಗವ್ರು. ಹೌದು ಉದಂಡ. ತೋಳನೂರ ಮಲ್ಲಪ್ಪ ಸಾವ್ಕಾರು ಚಿದಂಬರ ಸ್ವಾಮಿಗಳು ದೇವತಾ ಮನುಷ್ಯರು. ಅವರು ಮೇಲು ಕೀಳು ಎಂಬ ಭಾವನೆ ಅವರಲ್ಲಿ ಇಲ್ಲ. ಎಲ್ಲರೂ ಅಷ್ಟೇ ಅಂತೆ ತಿಳಿದು ಬಾಳುವವರು. ಅಲ್ರಿ ಏನಂತ ಹೇಳಿದ್ರಿ ನೀವು? ಈ ನಮ್ಮ ಬಡವರು ಬಿಡಿಸ್ಲಿಕ್ಕ ಅಂತ ಸ್ವಾಮಿಗಳು ಸಾಹುಕಾರರು ಬರಕತ್ತಾರ. ಅಷ್ಟ ಅಲ್ದ ಈ ಹುಟ್ಟಿದ ಕೂಸ ನೋಡೋದಕ್ಕ ತೋಳೂರಿನಿಂದ ಎಲ್ಲರೂ ಬರಕತ್ತಾರೇನ್ರಿ? ಹೌದು ದಂಡ. ತೋಳನೂರಿನಿಂದ ಮಲ್ಲಪ್ಪ ಸಾವ್ಕಾರು ಚಿದಂಬರ ಸ್ವಾಮಿಗಳು ನಮ್ಮ ಕೂಸನ್ನು ನೋಡೋದಕ್ಕೆ ಬರ್ತಾರಂತ. ಅವರ ಬಂದ ಮೇಲೆ ಕೂಸಿಗೆ ತೊಟ್ಟಿಲಲ್ಲಿ ಹಾಕಿ ಹೆಸರಿಟ್ಟರಾಯಿತು. ಓಹೋ, ಸಾವ್ಕಾರ್ತಿಯರು ಬಂದೇ ಬಿಟ್ರಲ್ಲ ಗಾಡಿಯಲ್ಲಿ. ಈ ಕಡೆ ಬರ್ರಿ. ಈ ಕಡೆ ಬರ್ರಿ. ಶಿವತಾಯಿ ಜೈ ಗುರು ಸಿದ್ದರಾಮೇಶ್. ಸ್ವಾಮಿಗಳೇ, ಸಾವ್ಕಾರ್ತಿಯರೇ, ನೀವು ನಮ್ಮ ಮಗನನ್ನು ನೋಡುವುದಕ್ಕೆ ಬಂದಿದ್ದೀರಿ. ಇವನು ಮುಹೂರ್ತ ನೋಡಿ ಪಂಚಾಂಗದಲ್ಲಿ ಇವನ ಹೆಸರು ಏನು ಹೊಂಡತದಂತ? ಆಗ್ಲಿ ಮಲ್ಕಪ್ಪ. ಮಲ್ಕಪ್ಪ, ಇವತ್ತಿನ ಮುಹೂರ್ತ ಒಳ್ಳೆಯ ಶುಭಯೋಗ. ಇವನು ಪವಿತ್ರ ಪುರುಷನಾಗಿ ಬಾಳುವನು ಅಷ್ಟೇ ಅಲ್ಲ, ಶಿವನ ಅವತಾರ ತಾಳ್ತಾನ, ಪವಾಡ ಪುರುಷನಾಗ್ತಾನ. ಅಂತಲೇ ಇವನಿಗೆ ಪರಶುರಾಮ, ಪೀರಣ್ಣ, ಪಾರ್ಥ, ಪಾಲ್ಗುಣ ಅಂತ ನಾಮಕರಣ ಮಾಡಿ ಸಾವುಕಾರ್ತಿಯವ್ರೆ ಕೂಸಿಗೆ ನಾಮಕರಣ ಮಾಡಿ ಜೋಗಳ ಆಡಿರಿ. ಆಗಲಿ ಸ್ವಾಮಿ.
ಜೋ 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 ನನ್ನ ಕಂದ ಜೋ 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 ನನ್ನ ಕಂದ ಜೋ ನನ್ನ ಪ್ರೀತಿಯ ಆನಂದ ಜೋ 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 ನನ್ನ ಕಂದ ಜೋ ನನ್ನ ಪ್ರೀತಿಯ ಆನಂದ ಜೋ ಮಾಷಾಳ ಗ್ರಾಮದಿ ನೀ ಜನಿಸಿ ಬಂದೆ ಕೂಸಾಗಿ ನಮಗೆಲ್ಲ ಆನಂದ ತಂದೆ ಮಾಷಾಳ ಗ್ರಾಮದಿ ನೀ ನೆನೆಸಿ ಬಂದೆ ಕೂಸಾಗಿ ನಮಗೆಲ್ಲ ಆನಂದ ತಂದೆ ಓ ಕಂದ ಆನಂದ ನೀನೇ ನನ್ನ ಶ್ರೀಗಂಧ ಓ ಕಂದ ಆನಂದ ನೀನೇ ನನ್ನ ಶ್ರೀಗಂಧ ಜೋ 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 ನನ್ನ ಕಂದ ಜೋ ನನ್ನ ಪ್ರೀತಿಯ ಆನಂದ ಜೋ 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 ನನ್ನ ಕಂದ ಜೋ ನನ್ನ ಪ್ರೀತಿಯ ಆನಂದ ಜೋ ಮಾಷಾಳ ಗ್ರಾಮದಿ ನೀ ಜನಿಸಿ ಬಂದೆ ಕೂಸಾಗಿ ನಮಗೆಲ್ಲ ಆನಂದ ತಂದೆ ಮಾಷಾಳ ಗ್ರಾಮದಿ ನೀ ಜನಿಸಿ ಬಂದೆ ಕೂಸಾಗಿ ನಮಗೆಲ್ಲ ಆನಂದ ತಂದೆ ಓ ಕಂದ ಆನಂದ ನೀನೇ ನನ್ನ ಶ್ರೀಗಂಧ ಓ ಕಂದ ಆನಂದ ನೀನೇ ನನ್ನ ಶ್ರೀಗಂಧ ಜೋ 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 ನನ್ನ ಕಂದ ಜೋ ನನ್ನ ಪ್ರೀತಿಯ ಆನಂದ ಜೋ ಪೀರಣ್ಣ ಪೀರಣ್ಣ ಕುಟು ಕುಟು ಕುರ್ ಪರಶುರಾಮ ಪರಶುರಾಮ ಕುಟುಟ ಕುರ್ ಪಾರ್ಥ ಪಾರ್ಥ ಕುಟುಟ ಕುರ್ ಸಾವುಕಾರ್ತೀವ್ರೆ ಸಾವುಕಾರ ಹೆಸರು ಹೇಳಿ. ಜ್ವಾಳದ ಹೊಲ ಚಂದ ದವನಿಗೆ ದನ ಚಂದ ಜ್ವಾಳದ ಹೊಲ ಚಂದ ದವನಿಗೆ ದನ ಚಂದ ನನ್ನವರು ಮಲ್ಲೇಶ್ವರರ ಹೆಸರೇ ನನಗ್ ಚಂದ. ಸಾವುಕಾರ್ರೆ ಈಗ ನೀವು ಸಾವುಕಾರ್ತೀರ ಹೆಸರು ಹೇಳಿ. ಕೂಡುಬ್ಬಿನ ಸುಸಿ ಚಂದ ತುಪ್ಪದ ಊಟ ಚಂದ ಕಣ್ಣಿಗೆ ಕಾಡಿಗೆ ಚಂದ ತುಪ್ಪದ ಊಟ ಚಂದ ಈಗ ನನ್ನ ಮಡದಿ ಸತ್ಯಾಳ ಹೆಸರು ಹೇಳಿದರನೇ ಚಂದ ನೋಡ್ರಿ. ಉದಂಡಬಾಯಿ ಈಗ ನೀ ಹೇಳೋಣ. ಹೊಳಿದಂಡಿ ಹೊಲ ಚಂದ ಕೂಡುಬಿನ್ ಸೊಸಿ ಚಂದ ಕಾಡ್ಗೆಣ್ಣಿನ ಎತ್ತು ಚಂದ ಮನೆಯಾಗ ನನ್ನ ಹಿರಿಯನ ಚಂದ ಮತ್ತೆ ಮಲ್ಕ ಈಗ ನೀ ಹೇಳೋ. ಯಪ್ಪ ಏನ್ ಕೇಳ್ತಿರ್ ಬಿಡ್ರಿ ಉದಾಂಡ ನೋಡ್ರಿ. ಶಬಾಷ್ ಶಬಾಷ್. ಇವತ್ತಿನ ದಿನದ ಚಿನ್ನ ನೋಡಿದ್ರ ಮುಂಜಾನೆ ಎದ್ದು ಎಲ್ಲರೂ ನರಿಮೋತಿ ನೋಡ್ದಂಗದ. ಯಪ್ಪ ಸ್ವಾಮಿಗಳ ಬಡವರ ಮನೆಗೆ ಭಾಗ್ಯದ ದೇವರ ಬಂದಂಗ ಬಂದಿದ್ದೀರಿ.
ನಿಮ್ಮ ಪಾದದ ಧೂಳಿನಿಂದ ನಮ್ಮ ಮನೆ ಎಲ್ಲ ಬೆಳಗಿ ಬಿಟ್ರಲ್ಲಪ್ಪ. ಮಲ್ಕಪ್ಪ, ಭಾಗ್ಯದ ದೇವರು ನಾವಲ್ಲೋ ಮಲ್ಕಪ್ಪ, ನೀನೇ ಭಾಗ್ಯವಂತ. ಭಾಗ್ಯವಂತ ಮಗನನ್ನು ನೋಡಬೇಕಂದ ಬಂದೆವು. ಮಗನನ್ನು ತೋರಿಸು, ನೋಡಿ ಆನಂದ ಪಡುತ್ತೇವೆ. ಯಪ್ಪ ಸ್ವಾಮಿ, ಎಂತ ಮಾತ್ರಿ, ಅವನನ್ನು ನೋಡಿ ಆನಂದಿಸುತ್ತೀವಿ ಅಂತೀರಲ್ಲ, ಅವನೇನು ನನ್ನ ಮಗ ದೊಡ್ಡ ರಾಜಕುಮಾರನೇನ್ರಿ ಅಪ್ಪ? ರಾಜ್ಕುಮಾರ ಯಾಕೋ ಮಲ್ಕಪ್ಪ, ರಾಜ್ಕುಮಾರ ಯಾಕೋ, ಅವನೊಬ್ಬ ದೇವಕುಮಾರ. ಹಾ, ಸ್ವಾಮಿಗಳಿಗೆ ಮಗನನ್ನು ತೋರಿಸು. ಉದಂಡ, ಸ್ವಾಮಿಗಳಿಗೆ ಕೂಸನ್ನು ತೋರಿಸು. ಆಹಾಹಾ, ಅವತಾರಿಕ, ಪರ ಅವತಾರಿಕ, ತೇಜಸ್ವಿ, ಮಹಾರತ್ನ, ಮಹಾತ್ಮ, ಇವನೊಬ್ಬ ಮಹಾಮಹಾತ್ಮ. ಯಪ್ಪ ಸ್ವಾಮಿಗಳ, ನೀವು ಏನ್ರಿ ನೀವು ಹೇಳುವ ಮಾತು? ಮಹಾತ್ಮ, ಜ್ಞಾನಿ ಅಂತ ಸ್ವಾಮಿಗಳು ಅಂತ ನೀವು ಹೇಳ್ತಿರಲ್ಲ, ನ್ಯಾಯ ನೀತಿ ಕೂಡಿದ ಈ ಸೌಕಾರ ಹೊಟ್ಟೆಯಲ್ಲೇ ಹುಟ್ಟುತ್ತಾರ. ಅದನ್ನೆಲ್ಲ ಬಿಟ್ಟು ನಮ್ಮಂತ ಸಾಧಾರಣ ಕುಲದಲ್ಲಿ ಹೆಂಗ್ ಹುಟ್ಲಕ್ ಸಾಧ್ಯ ರೀ ಅಪ್ಪ? ಸ್ವಾಮಿಗಳು, ಜ್ಞಾನಿಗಳು, ಯೋಗಿಗಳು ಹುಟ್ಲಕ್ ಅದು ಹೆಂಗ್ ಸಾಧ್ಯ ರೀ? ದೇವರ ಪೂಜೆಗೆ ಆಕಳ ಹಾಲು ಪವಿತ್ರವಾಗಿ ತೋರಿದಂಗ ಆ ಕುರಿ ಹಾಲ ಪೂಜೆಗೆ ಪವಿತ್ರವಾಗಿ ತೋರ್ತದೇನ್ರಿ ಅಪ್ಪ? ಮಲ್ಕಪ್ಪ, ಆಕಳ ಹಾಲು ದೇವರ ಭಕ್ತಿಗೆ ಪವಿತ್ರವಾಗಿ ತೋರಿದರು ಆ ಕುರಿಯ ಹಾಲಿನಲ್ಲಿ ಶಕ್ತಿ ಕಡಿಮೆ ಇಲ್ಲೋ ಮಲ್ಕಪ್ಪ. ಆ ಕುರಿಗಳ ಸೇವೆ ಮಾಡಿ ಬೀರಣ್ಣ, ಮಾಳಿಂಗರಾಯ, ರೇವಣ ಸಿದ್ಧ ಜಗದಾಗ ದೊಡ್ಡವರಾಗ್ಯಾರೋ, ಜಗದಾಗ ದೊಡ್ಡವರಾಗ್ಯಾರ. ಮಲ್ಕಪ್ಪ, ವ್ಯಕ್ತಿ ಕುಲದಲ್ಲಿ ಚಿಕ್ಕವನು ದೊಡ್ಡವನಾಗಿರುವುದಿಲ್ಲವೋ? ಒಂದು ಕಾಲದಲ್ಲಿ ವಾಲ್ಮೀಕಿ ಬೇಡದವನಾಗಿದ್ದ. ಮಾಡಬಾರದ ಪಾಪ ಮಾಡಿ ಭಕ್ತಿ ಮಾರ್ಗದಿಂದ ವಾಲ್ಮೀಕಿ ಋಷಿ. ವೇದವ್ಯಾಸ, ಭೀಷ್ಮ ಇವರೆಲ್ಲ ದೊಡ್ಡ ಕುಲಸ್ಥರೇನೋ? ಇವರೆಲ್ಲ ಕಬ್ಜಲಗಿತ್ತಿಯ ಮಕ್ಕಳು. ಸರ್ವಜ್ಞ ವಸಿಷ್ಠರು ಒಬ್ಬ ಸೂಳೆಯ ಮಗ. ಸುವಿಚಾರಿ ಕೌಂಡಿಲ್ಯ ಒಬ್ಬ ಕ್ಷೌರಿಕ. ಅವರೆಲ್ಲ ಭಕ್ತಿ ಮಾರ್ಗದಿಂದ ದೊಡ್ಡವರಾಗ್ಯಾರೋ, ಜಗದಾಗ ಭಕ್ತಿ ಮಾರ್ಗದಿಂದ ದೊಡ್ಡವರಾಗ್ಯಾರ. ಮಲ್ಕಪ್ಪ, ಶ್ರೀಕೃಷ್ಣನಿಗೆ ಸಿರಿತನ ಬೇಕಾದ್ರ ದುರ್ಯೋಧನನ್ನು ದುಡಿತಿದ್ದ. ಮುಕ್ತಿಗೆ ಭಕ್ತಿಯೇ ಕಾರಣ ಅನ್ನುವಂತೆ ಸತ್ಯ, ಧರ್ಮ, ಭಕ್ತಿ ಕಂಡು ಪಾಂಡವರಲ್ಲಿ ಆಳಿನಂತೆ ಸಾರಥಿಯಾಗಿ ದುಡಿಯಬೇಕು ಆ ದಶಾವತಾರಿ ಕೃಷ್ಣ. ಹಾ, ಬರೀ ಮಾತೇ ನಡೀತಲ್ಲ. ಉದಂಡಬಾಯಿ ಮಗನನ್ನು ಕೈಯಲ್ಲಿತ್ತ. ಆಹಾ, ಭಕ್ತಿಯ ಕಳೆ. ಇವನ ಜನ್ಮದಿಂದ ಊರಿನ ಕೀರ್ತಿ ಬೆಳೆಯಿತು. ಪುಷ್ಪ ಪರಿಮಳ ಬೀರುವಂತೆ ಈತ ಜನರ ಕಷ್ಟಗಳನ್ನು ದೂರ ಮಾಡ್ತಾನ. ಇಂಥ ಇಂಥ ರತ್ನದ ಬೆಳಕು ಹೆತ್ತ ಈ ತಾಯಿ ಭಾಗ್ಯವಂತಳು. ಉದಂಡಬಾಯಿ ಮಗನನ ಕೈಯಲ್ಲಿ ತಗ. ಉದಂಡಬಾಯಿ, ದಿನಲೂ ಸ್ನಾನವಾದ ಬಳಿಕ ಮಗುವಿಗೆ ಈ ಹಣೆಗೆ ಈ ಭಸ್ಮವನ್ನು ಹಚ್ಚಬೇಕು. ಹಾಗೆ ನೀನು ಕೂಡ ಹಚ್ಕೋಬೇಕು. ಮಲ್ಕಪ್ಪ, ನೀನು ಮುಂಜಾನೆ ಎದ್ದು ಕೂಡಲೇ ಈ ಭಸ್ಮವನ್ನು ಹಚ್ಕೊಂಡು ತಿರುಗಾಡು. ಆಗಲ್ರಿ ಅಪ್ಪ. ಸರಿ, ನಾವಿನ್ನು ಬರುತ್ತೇವೆ. ಸ್ವಾಮಿಗಳ, ಇವನು ಹುಟ್ಟಿದ್ದು ಪಂಚಾಂಗದಾಗ ಏನು ದೋಷ ಇಲ್ಲದಂಗ ಐತಿ ಏನ್ರಿ ಅಪ್ಪ? ಮಲ್ಕಪ್ಪ,
ಮಲ್ಕಪ್ಪ, ಸೂರ್ಯನ ಬೆಳಕಿನಲ್ಲಿ ನಾವು ಇರುವಾಗ ಕೈಯಲ್ಲಿ ದಿವುಟಿಗೆ ಹಿಡಿತಾರೇನೋ, ಕೈಯಲ್ಲಿ ದಿವುಟಿಗೆ ಹಿಡಿತಾರೇನೋ. ಈ ನಾಡೋದ್ಧಾರ ಶಿವಭಕ್ತ ಅನ್ನೋದು ನಿನ್ನ ಮಗ ಸ್ವಾಮಿಗಳ ಶುಭ ಸ್ವಪ್ನವಾಗಿ ತೋರಿದ್ದಾನೋ, ಸ್ವಾಮಿಗಳ ಸ್ವಪ್ನದಲ್ಲಿ ಶುಭ ಸ್ವಪ್ನವಾಗಿ ತೋರಿದ್ದಾನೆ. ಮಲ್ಕಪ್ಪ, ಪಾಪದಲ್ಲಿ ಮುಳುಗಿರೋ ಮಾನವನನ್ನು ಉದ್ಧರಿಸೋ ಮುದ್ದು ಕುಮಾರನು ನಿನ್ನ ಮಗ. ಇವನಿಂದ ಊರಿನ ಕೀರ್ತಿ ಬೆಳೆಬೇಕಾಗಿದೆ, ಅನ್ಮ ಅಳಿಯಬೇಕಾಗಿದೆ. ಅಂದ್ರ ಏನ್ರಿ ಅಪ್ಪ? ಮಲ್ಕಪ್ಪ, ನಿನ್ನ ಮಗ ಕರ್ಮಚಾರಿ ಆಗುದಿಲ್ಲವೋ? ಧರ್ಮದ ಹಾದಿಯಲ್ಲಿ ನಡೆದು ಸದಾಚಾರನಾಗಿ ಭಕ್ತಚಾರನಾಗಿ ಶಿವಚಾರಿಯಾಗಿ ತೋರ್ತಾನೋ, ಶಿವಚಾರಿಯಾಗಿ ತೋರ್ತಾನ. ಈ ನಾಡ ಜನಕ ಭಕ್ತಿಯ ಬೆಳಕು ಬೀರಿ ಜಗದಾಗ ಶಿವ ಸಾಕ್ಷಾತ್ಕಾರ ಪಡಿತಾನೋ, ಶಿವ ಸಾಕ್ಷಾತ್ಕಾರ ಪಡಿತಾನ. ಯಪ್ಪ ಸ್ವಾಮಿಗಳ, ಎಷ್ಟು ಸಂತೋಷ, ಎಷ್ಟು ದೊಡ್ಡ ಮಾತುಗಳಿಂದ ಆತ್ಮ ಸಂತೋಷವಾಗುವಂಗ ಹೇಳ್ತಿರಲ್ಲಪ್ಪ. ನೀವು ಹೇಳಿದಂಗ ನಮಗ ಇಷ್ಟು ಸರಳವಾಗಿ ಯಾರು ಹೇಳುವುದಿಲ್ರಿ ಅಪ್ಪ. ಇದು ನೀವು ಎಲ್ಲ ಇದು ಆದಂಗ ಆಗ್ತದೆ ಏನ್ರಿಪ್ಪ? ಆಗಲಿಕ್ಕೆ ಬೇಕು ಮಲ್ಕಪ್ಪ, ಆಗಲಿಕ್ಕೆ ಬೇಕು. ಶರಣರ ಮಾತು ಸುಳ್ಳಾಗಲ್ಲೋ ಮಲ್ಕಪ್ಪ, ಸುಳ್ಳಾಗಲ್ಲ. ಇಂದಲ್ಲ ನಾಳೆ ಮುಂದೊಂದು ದಿನ ಹೊಲಗೇರಿ ಎನ್ನುವುದು ಹರಣಕೇರಿಗೆ ಸಮನಾಗುವ ಕಾಲ ಬಂದೇ ಬರ್ತಾವೆ. ಊರು ಹೊಲಗೇರಿಯಾಗಿ ಹೊಲಗೇರಿ ಹರಣಕೇರಿಯಾಗುವುದೆಂದು ಆ ಭಕ್ತಿ ಭಂಡಾರಿ ಬಸವೇಶ್ವರರು ಕಲ್ಯಾಣವನ್ನು ಬಿಟ್ಟು ಹೋಗುವಾಗ ಸಾರಿ ಹೋಗ್ಯಾರೋ ಮಲ್ಕಪ್ಪ, ಸಾರಿ. ಮಲ್ಕಪ್ಪ, ನಾವು ನೀವೆಲ್ಲ ನಡೆಯುವುದು ಒಂದೇ ನೆಲ, ಕುಡಿಯುವುದು ಒಂದೇ ಜಲ, ಸುಡುವುದೊಂದೇ ಅಗ್ನಿ, ನುಡಿಯುವುದೊಂದೇ ಬಾಯಿ. ಇದರ ನಡುವೆ ನಮ್ಮ ಕುಲ ಬೆಳೆದು ಬಂದದೋ ಮಲ್ಕಪ್ಪ, ಬೆಳೆದು ಬಂದದ. ತಗಲ ಮಾತಿನ ತೊಗಲ ತತ್ವ ಮಡಿವಂತರೆನ್ನುವ ಮೂಡರೆ ಈ ರೂಢಿ ಒಳಗೆ ತುಂಬ್ಯಾರ ಮಲ್ಕಪ್ಪ, ಈ ರೂಢಿ ಒಳಗೆ ತುಂಬ್ಯಾರ. ಯಪ್ಪ ಸ್ವಾಮಿಗಳ, ಎಲ್ಲರೂ ನಮ್ಮನ್ನು ಹೊಲೆಯಿರುವಂತ ತಿರಸ್ಕಾರ ಭಾವದಿಂದ ಕಾಣುವಾಗ ನೀವು ನಮಗ ಎಷ್ಟೊಂದು ಬೆಲೆ ಕೊಡ್ತೀರಲ್ಲಪ್ಪ. ಮಲ್ಕಪ್ಪ, ಹೊಲಿಗೆರೆಯಲ್ಲಿ ಹುಟ್ಟಿದವರೆಲ್ಲ ಹೊಲೆರಲ್ಲವೋ? ನಾವು ನೀವು ಕುಲ 18, ಎಲ್ಲಾ ಜೀವರಾಶಿ ಹೊಲಿಯೆಂಬ ಹೊಲಿಗೆರೆಯಲ್ಲಿ ಹುಟ್ಟ್ಯದ. ಅದು ಹೆಂಗಂದ್ರ ತಾಯಿ ಹೊಟ್ಟಿನೇ ಒಂದು ಹೊಲಿಗೆರಿ. ಅಲ್ಲಿ ಮೂತ್ರದ ಡೊಣಿ, ರಕ್ತದ ಮಡವು, ಮಾಂಸ ಕೀವದ ಪದರ, ನರಕದ ಕುಂಡ, ಅದರ ಮಧ್ಯದೊಳಗೆ ಈ ಪಿಂಡ ಬೆಳೆದು ಬಂದದೋ ಮಲ್ಕಪ್ಪ, ಈ ಪಿಂಡ ಬೆಳೆದು ಬಂದದ. ಆಗ ಈ ಅಂಗದ ಮೇಲೆ ಲಿಂಗ, ಶಿವದಾರ, ಜನಿವಾರ ಇದ್ದೇನು? ಇಲ್ಲ. ಯೋನಿಯನ್ನು ಹೊಲೆ ಮಾರ್ಗದ ಹುಟ್ಟಿ ಮಲಿಕೊಡದೆ ಬೆಳೆದ ಮಾನವನಿಗೆ ಮತ್ತೆಲ್ಲಿ ಹೊಲಿಗೆರಿ? ಹೊಲೆ ಉಂಟೆ ಭಕ್ತಿ ಇದ್ದಡೆಯಲ್ಲಿ, ಕುಲ ಉಂಟೆ ಜ್ಞಾನವಿದ್ದಡೆಯಲ್ಲಿ, ಎಂಜಲ ಉಂಟೆ ಪ್ರಸಾದವಿದ್ದಡೆಯಲ್ಲಿ. ನೆಲ ಒಂದೇ ಹೊಲಿಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚ ಆತ್ಮ ಮನಕ್ಕೆ, ಕುಲ ಒಂದೇ ತನ್ನ ತಾ ಅರಿತವಗೆ ಕೂಡಲ ಸಂಗಮ ದೇವ ಎಂದು ಬಸವಣ್ಣವರು ವಚನ ಸಾರ್ಯರೋ, ವಚನ ಸಾರ್ಯರ. ಮುಟ್ಟಿ ತಟ್ಟಿ ಎನ ಬೇಡ ಮುಟ್ಟಿನೊಳಗೆ ನೀ ಹುಟ್ಟಿ, ಮತ್ತೆ ಅದಕ್ಕೆ ಕೆಟ್ಟ ಹೆಸರಿಟ್ಟೆ. ಕುಲ ಇಲ್ಲ ಯೋಗಿಗೆ, ಛಲವಿಲ್ಲ ಜ್ಞಾನಿಗೆ, ತೊಲೆಗಂಬವಿಲ್ಲ ಗಗನಕ್ಕೆ, ಸ್ವರ್ಗದಲ್ಲಿ ಹೊಲಗೇರಿ ಇಲ್ಲ ಸರ್ವಜ್ಞ. ಮಲ್ಕಪ್ಪ, ಇದು ನಮ್ಮಲ್ಲೇ ಹುಟ್ಟ್ಯಾದೋ, ನಮ್ಮಲ್ಲೇ ಹುಟ್ಟ್ಯಾದ. ಜ್ಞಾನ ಅರಿತವನು ಶಿವನಲ್ಲಿ ಬೆರೆತ ಅನ್ನುವಂಗ ಆ ಭಕ್ತಿ ಮಾರ್ಗದಿಂದ ನಡೆದ್ರ ನಮಗ ಮುಕ್ತಿಯೋ ಮಲ್ಕಪ್ಪ, ನಮಗ ಮುಕ್ತಿಯೋ. ಮಲ್ಕಪ್ಪ, ಹೊಲೆ ಹುಟ್ಟಿ ಕಲೆಯಾಗಿ ಕುಲವ 18 ಕೂಡಿದ ಮಂದ್ಯಾಗ ಬಂದು ಕುಲವ ಕೇಳುವವನಿಗೆ ಮೂಡಲ ದಿಕ್ಕಿಗೆ ನಿಲ್ಲಿಸಿ ತಲಿ ಮ್ಯಾಲ 3 ಹಳ್ಳಿಟ್ಟು ಮೆಟ್ಟಿಲೆ ಹೊಡಿಯಂದ ನಮ್ಮ ಮಲ್ಕಪ್ಪ. ಶರಣರಲ್ಲಿ ಮೇಲು ಕೀಳು ಎಂಬ ಭಾವನೆ ಇಲ್ಲೋ, ಅದು ನಮ್ಮಂತ ಮೂಡರಲ್ಲಿ ಬೆಳೆದು ಬಂದದೋ ಮಲ್ಕಪ್ಪ, ಬೆಳೆದು ಬಂದದ. ಯಪ್ಪ, ನಿಮ್ಮ ಮಾತುಗಳು ನನ್ನ ಕರುಣಗಳಿಗೆ ಶಿವಪುರಾಣ, ಶಿವಕೀರ್ತನ ಕತೆ ಕೇಳಿದಷ್ಟು ಆನಂದವಾಯ್ತು ಯಪ್ಪ. ಮಲ್ಕಪ್ಪ, ನಿನ್ನ ಮಗ ಕರ್ಮಚಾರಿ ಆಗುವುದಿಲ್ಲವೋ? ಧರ್ಮದ ಹಿಂದಿನ ಜನ್ಮದಲ್ಲಿ ಶಿವಪುರಾಣ, ಶಿವಕೀರ್ತನೆ ಕೇಳಿದ ಸತ್ಸಂಗದ ಪುಣ್ಯದಿಂದಲೇ ಈ ಅಂಶದಲ್ಲಿ ಭಾಗ್ಯಶಾಲಿ ಸತ್ಪುರುಷ ಮಗ ನಿನ್ನ ಅಂಶದಲ್ಲಿ ಅವತರಿಸಿ ಬಂದು, ನಿನ್ನ ಅಂಶದಲ್ಲಿ ಅವತರಿಸಿ ಬಂದ. ಸರಿ, ನಾವಿನ್ನು ಹೋಗಿ ಬರುತ್ತೇವೆ. ಜೈ ಗುರು ಸಿದ್ದರಾಮೇಶ್ವರ, ಜೈ ಗುರು ಸಿದ್ದರಾಮೇಶ್ವರ.